ಕಾಗವಾಡ ತಾಲೂಕಿನ ಕುಸನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೊಳವಾಡ ಗ್ರಾಮದಲ್ಲಿ ಸ್ಥಳೀಯ ಶಾಸಕರ ವಿಶೇಷ ಅನುದಾನ 2.70 ಲಕ್ಷ ರೂಪಾಯಿಯ ಅಡಿಯಲ್ಲಿ ಮೊಳವಾಡ ಸಿರಗುಪ್ಪಿ ರಸ್ತೆ ಸುಧಾರಣೆಗೆ ಚಾಲನೆ ನೀಡಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷ ವಿಜಯ್ ಕನ್ನಿಕೋಡೆ ಹಾಗೂ ಶ್ರೀ ದ್ಯಾನುಪ ಮಹಾರಾಜ್ ಇಂಗಲೀಕರ್ ಪೂಜೆ ನೆರವೇರಿಸಿದರು. ಸದಸ್ಯರುಗಳಾದ ಚಿದಾನಂದ್ ಅತಣಿ, ಪ್ರಕಾಶ್ ದುಗೆ, ಸುಭಾಷ್ ಅತಣಿ, ಅಮಿತ್ ಪಾಟೀಲ್, ಅಶೋಕ್ ನಾಂದನಿ, ರಾಜು ಕಾಂಬ್ಳೆ, ಭಾಸ್ಕರ್ ಹಾಲ್ಯಾಳ್, ಸುಶೀಲ್ ಮಾಂಜರೆ, ಯುವ ಮುಖಂಡರಾದ ದಯಾನಂದ್ ಕೇರೂರೆ ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.